ಬೆಂಗಳೂರಿನಲ್ಲಿ ಕೊರೋನಾ ಕಂಟ್ರೋಲ್ ಮಾಡದೆ ಹೋದ್ರೆ ಗಂಡಾಂತರ ಕಾದಿದೆಯಾ? ಒಂದ್ ಕಡೆ ಸೋಂಕಿತರ ಹೆಚ್ಚಳ, ಮತ್ತೊಂದು ಕಡೆಗೆ ಬೆಡ್ಗಳ ಸಮಸ್ಯೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಹೋದ್ರೆ ಮತ್ತಷ್ಟು ಹದಗೆಡುವಂತಹ ಎಲ್ಲಾ ಸಾಧ್ಯತೆಗಳಿದಾವೆ. ಐಸಿಯು, ಆಕ್ಸಿಜನ್ ಬೆಡ್, ವೆಂಟಿಲೇಟರ್ ಬೆಡ್ಗಳ ಪ್ರಾಬ್ಲಮ್ ತೀರಾ ಇದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೊರೋನಾ ಕಂಟ್ರೋಲ್ಗೆ ಬರ್ತಾ ಇಲ್ಲ. ಎಷ್ಟೇ ಪ್ರಯತ್ನ ಪಟ್ಟು ಕೊರೋನಾವನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ಅಸಹಾಯಕತೆಯನ್ನು ವ್ಯಕ್ತಪಡಿಸಿದ್ದಾರೆ ಬಿಬಿಎಂಪಿಯ ಅಧಿಕಾರಿಗಳು. ಬೆಂಗಳೂರಿನಲ್ಲಿ ಕೊರೋನಾ ಕಂಟ್ರೋಲ್ ಮಾಡದಿದ್ರೆ ದೊಡ್ಡ ಮಟ್ಟದ ಗಂಡಾಂತರ ಕಾದಿದೆ ಎನ್ನುವಂಥದ್ದು ಕೂಡ ಸ್ಪಷ್ಟ ಆಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಹೋದ್ರೆ ಸ್ವತಃ ಬಿಬಿಎಂಪಿಯ ಕೆಲವೊಂದಷ್ಟು ಅಧಿಕಾರಿಗಳು ದಿಕ್ಕು ತೋಚದೇ ಇರೋ ಹಾಗಾಗಿದ್ದಾರೆ. ಐಸಿಯು ವೆಂಟಿಲೇಟರ್ ಬೆಡ್ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಐಸಿಯು ವೆಂಟಿಲೇಟರ್ ಬೆಡ್ಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಸದ್ಯಕ್ಕಂತೂ ಸಾಧ್ಯ ಇಲ್ಲ. ಕಂಪ್ಲೀಟ್ ಲಾಕ್ಡೌನ್ ಮಾಡಿದ್ರೆ ಜನರ ಓಡಾಟ ಕಡಿಮೆ ಆಗುತ್ತೆ. ಕಂಪ್ಲೀಟ್ ಲಾಕ್ಡೌನ್ ಮಾಡಿ ಅವಾಗ ಜನ ಓಡಾಡೋದು ಕಮ್ಮಿ ಆಗುತ್ತೆ. ಚಿಕ್ಕ ಚಿಕ್ಕ ಆಸ್ಪತ್ರೆಗಳಲ್ಲೂ ಕೂಡ ಆಕ್ಸಿಜನ್ ವ್ಯವಸ್ಥೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮುತ್ತಪ್ಪ, ಇಲ್ಲಿ 2-3 ವಿಚಾರ ಇದೆ. ಒಂದು, ಆಕ್ಸಿಜನ್ ಬೆಡ್ ಜೊತೆಗೆ ವೆಂಟಿಲೇಟರ್ ಬೆಡ್ಗಳ ಸಮಸ್ಯೆ ಎಷ್ಟಿದೆ ಎನ್ನುವಂಥದ್ದನ್ನ ಸ್ವತಃ ಬಿಬಿಎಂಪಿ ಅಧಿಕಾರಿಗಳಿಗೆ ಗೊತ್ತಿದೆ. ಇಂಥ ಸಂದರ್ಭದಲ್ಲಿ ಅಸಹಾಯಕರಾಗಿದ್ದಾರೆ. 5 ಬೆಡ್ ಕೊಡಿಸೋದಕ್ಕಾಗ್ತಾ ಇಲ್ಲ, 50 ಬೆಡ್ಡಿನ ಬೇಡಿಕೆ ಇದೆ ಎನ್ನುವಂಥ ನಿಟ್ಟಿನಲ್ಲೂ ಕೂಡ ಇಂಥ ಸಂದರ್ಭದಲ್ಲಿ ಏನಾದರೂ ಕೊರೋನಾ ಕಂಟ್ರೋಲ್ ಮಾಡದೇ ಹೋದ್ರೆ ದೊಡ್ಡ ಮಟ್ಟದ ಗಂಡಾಂತರ ಅಂತೂ ಕಾದಿದೆಯಲ್ವಾ ಮುತ್ತಪ್ಪ? ಆನಂದ್, ಈಗಾಗಲೇ ಈ ಲಾಕ್ಡೌನ್ ಏನಾದರೂ ವಿಸ್ತರಣೆ ಮಾಡಿದ್ರೆ ಬಿಬಿಎಂಪಿ ಕೆಲವೊಂದಿಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡಿದೆ. ಈ ಸಿಸಿಸಿ ಸೆಂಟರ್ಗಳಲ್ಲಿ ಆಕ್ಸಿಜನ್ ವೆಂಟಿಲೇಟರ್ಗಳನ್ನ ವ್ಯವಸ್ಥೆ ಮಾಡಬೇಕು, ಆಕ್ಸಿಜನ್ ವ್ಯವಸ್ಥೆ ಮಾಡಬೇಕು, ಕಂಪ್ಲೀಟ್ ಆಗಿ ಚಿಕ್ಕ ಚಿಕ್ಕ ಆಸ್ಪತ್ರೆಗಳನ್ನ ವೆಂಟಿಲೇಟರ್ ವ್ಯವಸ್ಥೆ ಮಾಡುವಂತಹ ಕೆಲಸವನ್ನ ಮಾಡಬೇಕು. ಜೊತೆಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸ್ಟೆಪ್ ಡೌನ್ ಆಸ್ಪತ್ರೆಯನ್ನು ಕೂಡ ಮಾಡಬೇಕು ಅನ್ನೋದು ಪ್ಲಾನ್ ಅನ್ನು ಮಾಡ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡ ದೊಡ್ಡ ಪ್ರತಿಷ್ಠಿತ ಕಂಪನಿಗಳ ಜೊತೆಗೆ ವಿದೇಶದಲ್ಲಿರುವಂತಹ ಎನ್ಜಿಒಗಳ ಜೊತೆಗೆ ಮಾತನಾಡ್ತಿರುವಂತಹ ಒಂದು ಬಿಬಿಎಂಪಿ ಅಲ್ಲಿಂದ ವೆಂಟಿಲೇಟರ್ ಕಾನ್ಸಂಟ್ರೇಟ್ಸ್ ಗಳನ್ನ ಎಲ್ಲವೂ ಕೂಡ ಬೆಂಗಳೂರಿಗೆ ತರಿಸಬೇಕು, ಅವುಗಳನ್ನ ಸಿಸಿಸಿ ಸೆಂಟರ್ಗಳಲ್ಲಿ ಹಾಕಿಬಿಟ್ಟು ಅವುಗಳನ್ನ ಆಕ್ಸಿಜನ್ ಸೆಂಟರ್ ನಾಗಿ ಮಾಡಬೇಕು ಅಂತ ಹೇಳಿ ಈಗ ಬಿಬಿಎಂಪಿ ಪ್ಲಾನ್ ಮಾಡ್ಕೊಂಡಿದೆ. ಇದಕ್ಕಾಗಿ ಎಲ್ಲಾ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಂದ್ರೆ ಕನಿಷ್ಠ ಪಕ್ಷ ಮೇ 12ರ ನಂತರ ಮತ್ತೆ 2 ವಾರಗಳ ಕಾಲ ಕಂಪ್ಲೀಟ್ ಆಗಿ ಲಾಕ್ಡೌನ್ ಮಾಡಬೇಕು. ಆಗ ನಾವು ಸೋಂಕಿತರನ್ನ ನಿಯಂತ್ರಣ ಮಾಡಬಹುದು. ಜೊತೆಗೆ ಸೋಂಕಿತರು ಪತ್ತೆಯಾದಂತಹ ಸಂದರ್ಭದಲ್ಲಿ ಅವರನ್ನ ಸಿಸಿಸಿ ಸೆಂಟರ್ಗಳಲ್ಲಿ ಅವರಿಗೆ ಈ ಆಕ್ಸಿಜನ್ ಬೆಡ್ಗಳು ಕೊಡುವಂತಹ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗುತ್ತೆ. ಈ ಎಲ್ಲಾ ಸಿದ್ಧತೆಗಳಿಗೆ ಬಿಬಿಎಂಪಿಗೆ ಕಾಲಾವಕಾಶ ಬೇಕು. ಇಲ್ಲದೆ ಹೋದ್ರೆ ಇದೇ ರೀತಿಯಾಗಿ ಸೋಂಕಿತರ ಸಂಖ್ಯೆ ಏರಿಕೆ ಆದ್ರೆ ಸೋಂಕಿತರನ್ನ ಶಿಫ್ಟಿಂಗ್ ಮಾಡೋದ್ರಲ್ಲಿ ಅಧಿಕಾರಿಗಳು ಬಿಸಿ ಆಗ್ತಾರೆ. ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಈಗ ಬಿಬಿಎಂಪಿ ಹೇಳ್ತಿರುವುದು. ಆನಂದ್, ಥ್ಯಾಂಕ್ ಯು ಮುತ್ತಪ್ಪ ಮಾಹಿತಿಗಾಗಿ.